ಹೆಲೋ ಎವ್ರಿವನ್. ಇಂದು ನಾವು ಇನ್ಸ್ಪೈರ್ ಇನ್ಫೋಟೆಕ್ ರಾಣೆಬೆನ್ನೂರು ವತಿಯಿಂದ ಸಮಯ ಆಧಾರಿತ ಸ್ವಯಂಚಾಲಿತ ಸ್ಕೂಲ್ ಬೆಲ್ ಅಂದರೆ ಆಟೋಮೆಟಿಕ್ ಸ್ಕೂಲ್ ಬೆಲ್ ಎಂಬ ವಿಡಿಯೋವನ್ನು ಪ್ರದರ್ಶಿಸುತ್ತಿದ್ದೇವೆ. ಇದರಲ್ಲಿ ನಾವು ಬಳಸಿದ ಉಪಕರಣಗಳು ಟ್ರಾನ್ಸ್ಫಾರ್ಮರ್, LCD, MCU, PCB ಬೋರ್ಡ್, ಸೆಲ್ ಬೋರ್ಡ್, ಬಜರ್, ರಿಲೇ, 4x4 ಡಾಟ್ ಮ್ಯಾಟ್ರಿಕ್ಸ್ ಕೀಬೋರ್ಡ್ ಹಾಗೂ 4 ಕೀ ಸ್ವಿಚಸ್. ಇದು ಸಾಮಾನ್ಯವಾಗಿ ನಾವು ಗಂಟೆಯನ್ನು ಶಾಲೆ ಹಾಗೂ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ತರಗತಿ ಕೋಣೆಗಳಿಗೆ ತೆರಳಲು ಹಾಗೂ ಅವಧಿ ಮುಗಿದ ನಂತರ ತರಗತಿಗಳನ್ನು ಬದಲಾಯಿಸಲು ತುಂಬ ಅನುಕೂಲಕರವಾದ ಸಾಧನ. ಇಂತಹ ಕಾರ್ಯವನ್ನು ಸಾಧನವು ನಿರ್ವಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇದನ್ನು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಹಾಗೂ ವಿವಿಧ ಸಂಸ್ಥೆ ಮತ್ತು ವ್ಯಾಪಾರ ಸ್ಥಳಗಳಲ್ಲಿ ಕೇಂದ್ರಗಳಲ್ಲಿ ಸಮಯ ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಅದರಿಂದ ಈ ಸಾಧನ ತುಂಬ ಅನುಕೂಲಕರವಾಗಿದೆ. ಇದನ್ನು ಸ್ವಯಂಚಾಲಿತವಾಗಿ ಸರಿಯಾದ ಸಮಯಕ್ಕೆ ಶಬ್ದ ಕೇಳುವಂತೆ ಕಾಲೇಜುಗಳಲ್ಲಿ ಅಳವಡಿಸಲಾಗಿರುತ್ತದೆ. ಇದರಲ್ಲಿ ರಿಯಲ್ ಟೈಮ್ ಕ್ಲಾಕ್ ಅನ್ನು ಜೋಡಿಸಲಾಗಿ ಅದು ಅವಧಿ ನಿಗದಿಪಡಿಸಿದ ವೇಳೆಗೆ ಸರಿಯಾಗಿ ಗಂಟೆ ಬಾರಿಸುತ್ತದೆ. ಅವಧಿಯನ್ನು ಕೀಪ್ಯಾಡ್ ಬಳಸಿ ಸೆಟ್ ಮಾಡಲಾಗಿರುತ್ತದೆ. ಯಾವಾಗ ರಿಯಲ್ ಟೈಮ್ನ ಅವಧಿಯಲ್ಲಿ ಗಂಟೆ ಅವಧಿಗೆ ಸಮಯವಾಗಿರುತ್ತದೆಯೋ ಆಗ ರಿಲೇ ಸ್ವಿಚ್ ಆನ್ ಆಗಿ ಶಬ್ದವು ಕೇಳಿಸುತ್ತದೆ. ರಿಯಲ್ ಟೈಮ್ ಕ್ಲಾಕ್ ಸಮಯವನ್ನು LCDಯಲ್ಲಿ ಪ್ರದರ್ಶಿಸುತ್ತದೆ. ಇದರ ಕಾರ್ಯವಿಧಾನ ನಿಮಗೆ ಇವಾಗ ನಾನು ತೋರಿಸಲಿದ್ದೇನೆ. ಮೊದಲನೇ ಸ್ವಿಚ್ನ ಕಾರ್ಯ ನಾವು ಟೈಮ್ ಸೆಟ್ ಮಾಡಲು ಅಥವಾ ಡೇಟ್ ಸೆಟ್ ಮಾಡಲು ಬಳಸುತ್ತೇವೆ. ಈ 4x4 ಕೀಬೋರ್ಡ್ ಸ್ವಿಚಸ್ ಅಲ್ಲಿ 8 ಬಟನ್ಗಳಿರುತ್ತವೆ ಟೈಮ್ ಸೆಟ್ ಮಾಡಲು. ಇದು ಎಂಟರ್ ಕೀ ಹಾಗೂ ಕೊನೆಯ ಬಟನ್ ಇರುವುದು ಕ್ಯಾನ್ಸಲ್ ಕೀ. ಈಗ ನಾವು ಇವತ್ತಿನ ಡೇಟನ್ನು ಆಲ್ರೆಡಿ ಸೆಟ್ ಮಾಡಲಾಗಿದೆ. ಇವಾಗ ಬೆಲ್ ಟೈಮ್ ಅನ್ನು ಸೆಟ್ ಮಾಡೋಣ. ಮೊದಲನೇ ಬಟನ್ ಒತ್ತಿ ಹಿಡಿದರೆ ನಮಗೆ RTC ಬೆಲ್ ಅಥವಾ ಬೆಲ್ನ ಟೈಮಿಂಗ್ ಸೆಟ್ ಮಾಡಲು ತೋರಿಸುತ್ತದೆ. ಬೆಲ್ನ ನಂಬರ್ 2 ಇದೆ, ಎರಡನೇ ಬಟನ್ ಇದೆ. ಆದ ಕಾರಣ ನಾವು ಇದನ್ನು ಬಟನ್ 2 ಪ್ರೆಸ್ ಮಾಡಿದಾಗ ಟೈಮ್ ಕೇಳುತ್ತದೆ. ಇವಾಗಿನ ಟೈಮ್ ನಾವು ಎಷ್ಟು ಗಂಟೆಗೆ ಬಡಿದುಕೊಳ್ಳಬೇಕು ಆ ಟೈಮನ್ನು ಅಳವಡಿಸಬೇಕು. ಇವಾಗ ಸಮಯ 8:02:46 02:46 ಗಂಟೆ 15 ನಿಮಿಷ ಮೂಲಕ ಹಾಕುತ್ತಿದ್ದೇನೆ. ಓಕೆ. ಹಾಗೂ ಎರಡನೇ ಬೆಲ್ 2:48 ನಿಮಿಷಕ್ಕೆ ನಿಲ್ಲುವಂತೆ ಬೆಲ್ಲನ್ನು ಸೆಟ್ ಮಾಡಿದ್ದೇನೆ. ನೋಡೋಣ, ಟೈಮ್ ಸೆಟ್ ಆಗಿರುತ್ತೆ. ಇವಾಗ ಗಂಟೆ ಬಾರಿಸಬೇಕು. ನಾವು ಸೆಟ್ ಮಾಡಿದ ಟೈಮಿಗೆ ಅದು ಗಂಟೆ ಬಾರಿಸುತ್ತದೆ. ಇದನ್ನು ಪ್ರತಿಯೊಬ್ಬರೂ ಅನುಕೂಲಕರವಾದ ಸಮಯದಲ್ಲಿ ಅಳವಡಿಸಬಹುದು. ಅಸಂಖ್ಯಾತ ಸಮಯವನ್ನು ಅಳವಡಿಸಿ ಪುನರಾವರ್ತನೆಯಾಗಿ ಬಳಸಬಹುದು. ಮುಂದಿನ ಕೆಲವು ಘೋಷಣೆಗಳನ್ನು ಸಹ ಸ್ವಯಂಚಾಲಿತವಾಗಿ ಯೋಜನೆ ಅಳವಡಿಸಬಹುದಾಗಿದೆ. ಈಗ ಬಜರ್ ಬಾರಿಸುತ್ತದೆ. ಹೀಗೆ ತನ್ನ ಕಾರ್ಯವನ್ನು ಅದು ನಿಲ್ಲಿಸುತ್ತದೆ. ಮತ್ತು ಶಾಲೆ ಕಾಲೇಜುಗಳಲ್ಲಿ ನಾವು ಬಳಸಬಹುದು. ಇದನ್ನು ಕೃಷಿ ಕಾರ್ಯಚಟುವಟಿಕೆಗಳಲ್ಲಿ, ವಿವಿಧ ಉದ್ಯೋಗ ಸಂಘ ಸಂಸ್ಥೆಗಳಲ್ಲಿ, ಮನೆಯಲ್ಲೂ ಸಹ ನಾವು ಇದನ್ನು ಬಳಸಬಹುದು. ಇದರಿಂದ ನಮಗೆ ಸಮಯವನ್ನು ನೆನಪಿಟ್ಟುಕೊಳ್ಳುವ ಯೋಚನೆ ಮಾಡಬೇಕಾಗಿಲ್ಲ. ತನ್ನಂತೆ ತಾನು ನಾವು ಸೆಟ್ ಮಾಡಿದ ಟೈಮಿಗೆ ಬಾರಿಸುತ್ತದೆ ಹಾಗೂ ನಾವು ಎಷ್ಟು ಸಮಯಗಳನ್ನು ಬೇಕಾದರೂ ಇದರಲ್ಲಿ ಸೆಟ್ ಮಾಡಬಹುದು. ಅಷ್ಟು ಸಮಯಗಳಿಗೂ ಅದು ಬಾರಿಸುತ್ತದೆ.